ಹಲೋ ಎವ್ರಿವನ್, ಈ ಒಂದು ವಿಡಿಯೋದಲ್ಲಿ ಇವತ್ತಿನ ವಿ ಟಿ ಅಪ್ಡೇಟ್ ಅದ್ರ ಜೊತೆಗೆ ಥರ್ಡ್ ಸೆಮ್ ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಹೇಳ್ತೀನಿ. ಆ್ಯಕ್ಚುಲಿ ಈ ವಿ ಟಿ ಅಪ್ಡೇಟ್ ರಾತ್ರಿ ಬಂದಿದ್ದು, ನಿನ್ನೆ ರಾತ್ರಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಈಗ ಮಾಡ್ತಿದ್ದೀನಿ. ಇದೇ ಥರ ವಿ ಟಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ರಿಮೋಟ್ ಲರ್ನಿಂಗ್ ಫ್ರಮ್ IIT ಬಾಂಬೆ ಸ್ಪೋಕನ್ ಟ್ಯುಟೋರಿಯಲ್ಸ್ ಅಂತ ಇವತ್ತಿನ ಅಪ್ಡೇಟು. 15 ದಿವಸ ಈಗ ಏನು ರಜಾ ಕೊಟ್ಟಿದ್ದಾರೆ ಕೊರೋನಾ ವೈರಸ್ ಔಟ್ಬ್ರೇಕಿಂದ. ನಿಮಗೆ ಟೈಮ್ ವೇಸ್ಟ್ ಆಗಬಾರ್ದು, ನಿಮಗೆ ಎಂಗೇಜಿಂಗ್ ಹಂಗೆ ಇರಿಸ್ಬೇಕು, ಸ್ಟೂಡೆಂಟ್ಸ್ನ ಟೈಮ್ ವೇಸ್ಟ್ ಮಾಡಿಸ್ಬಾರ್ದು ಅಂತ ಒಂದು ಕೋರ್ಸ್ಗೆ, ಅದಕ್ಕನ್ನು ಕೋರ್ಸಿಗೆ ಸೇರ್ಕೊಬೇಕು ಅಂತ ಹೇಳಿದ್ದಾರೆ. ಒಂದು ಲಿಂಕ್ ಕೊಟ್ಟಿದ್ದಾರೆ, ಆ ಲಿಂಕ್ನ ಪ್ರೆಸ್ ಮಾಡಿದ್ರೆ ಆ ಲಿಂಕಲ್ಲಿ ಸಿಗುತ್ತೆ ಅಂದರೆ ವಿ ಟಿ ವೆಬ್ಸೈಟ್ಗೆ ಹೋಗಿ ಲೇಟೆಸ್ಟ್ ವಿ ಟಿ ಅಪ್ಡೇಟ್ಸ್ನ ಓಪನ್ ಮಾಡಿ, ಅಲ್ಲಿ ಈ PDFನ ಡೌನ್ಲೋಡ್ ಮಾಡಿಕೊಂಡು ಬೇಕಾದ್ರೆ ನೀವು ಓದ್ಕೊಬೋದು ಇದನ್ನು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ FOSS ಕ್ಯಾಟಗರಿ ಫ್ರಮ್ VTU ಮ್ಯಾಪಿಂಗ್ ಲಿಸ್ಟ್ ಲೆವೆಲ್ ಸೆಲೆಕ್ಟ್ ಆಲ್ ಲ್ಯಾಂಗ್ವೇಜ್ ಇಂಗ್ಲೀಷ್, ಅದೊಂದು ಜಿಪ್ಪಿಂಗ್ ಫೈಲ್ ಬರುತ್ತೆ, ಅದನ್ನು ಓಪನ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಇದನ್ನು ಇಷ್ಟರಲ್ಲೇ ತಲುಪಿಸ್ತಾರೆ ಸ್ಟೂಡೆಂಟ್ಸ್ಗೆ ಮತ್ತು ಫ್ಯಾಕಲ್ಟಿ ಮೆಂಬರ್ಸ್ಗೆಲ್ಲದನ್ನು ಎಲ್ಲರಿಗೂ ಈ ವಿಷಯನ. ಇಲ್ಲಿ ಬಂದು ಬ್ರ್ಯಾಂಡ್ ಸ್ಪೆಸಿಫಿಕ್ ಕೋರ್ಸಸ್ ಇದ್ದಾವೆ, ಬಯೋ ಇನ್ಫಾರ್ಮೆಟಿಕ್ ಇಂಜಿನಿಯರಿಂಗ್ಗೆ ಸಬ್ಜೆಕ್ಟ್ ನೇಮು ಪೈಥಾನ್ ಪ್ರೋಗ್ರಾಮಿಂಗ್ ಲ್ಯಾಬ್ ಇನ್ಫಾರ್ಮೆಟಿಕ್ಸ್, ಅದ್ರ ಕೂಡ ಎಷ್ಟು ಅವರ್ಸಿಂಗ್ ಕೋರ್ಸ್ ಅದು ಅಂತ ಕೊಟ್ಟಿದ್ದಾರೆ. ಬಯೋ ಪೈಥಾನ್ 30 hours, ಅವಾಗ್ಯಾಡ್ರೋ 30 hours, ಸೆಲ್ ಡಿಸೈನರ್ 30 hours ಈ ಥರ. ಬಯೋಮೆಡಿಕಲ್ ಇಂಜಿನಿಯರಿಂಗ್, ಅಲ್ಲಿ ಜಾವಾ ಪ್ರೋಗ್ರಾಮಿಂಗ್ ಲ್ಯಾಬ್, ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಈ ಥರ. ಕೆಮಿಕಲ್ ಇಂಜಿನಿಯರಿಂಗ್ನಲ್ಲಿ ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಇದೆ. ಸಿವಿಲ್ ಇಂಜಿನಿಯರಿಂಗ್ ಕಂಪ್ಯೂಟರ್ ಎಡೆಡ್ ಬಿಲ್ಡಿಂಗ್ ಪ್ಲ್ಯಾನಿಂಗ್ ಆ್ಯಂಡ್ ಡ್ರಾಯಿಂಗ್ ಇದೆ. ಕಂಪ್ಯೂಟರ್ ಸೈನ್ಸ್ ಅವ್ರಿಗೆ ಮೈಕ್ರೋ ಕಂಟ್ರೋಲರ್ ಆ್ಯಂಡ್ ಎಂಬೆಡೆಡ್ ಲ್ಯಾಬ್, ಅಪ್ಲಿಕೇಶನ್ಸ್ ಡೆವಲಪ್ಮೆಂಟ್ ಯೂಸಿಂಗ್ ಪೈಥಾನ್. ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ಗೆ ಪವರ್ ಎಲೆಕ್ಟ್ರಾನಿಕ್ಸ್ ಲ್ಯಾಬ್ ಇದೆ, ಡಿಜಿಟಲ್ ಸಿಗ್ನಲ್ ಪ್ರೊಸೆಸಿಂಗ್ ಲ್ಯಾಬ್, ಅದು ಹವರ್ಸ್ ಕೂಡ ಕೊಟ್ಟಿದೆ, 25 hours, 30 hours ಈ ಥರ ಎಲ್ಲ ಇದೆ ಕೋರ್ಸುಗಳು. ECEನವ್ರಿಗೆ ಡಿಜಿಟಲ್ ಸಿಗ್ನಲ್ ಪ್ರೊಸೆಸಿಂಗ್ ಲ್ಯಾಬ್ ಪ್ರಾಜೆಕ್ಟ್, ಮೆಕ್ಯಾನಿಕಲ್ನವ್ರಿಗೆ ಕಂಪ್ಯೂಟರ್ಡ್ ಮಿಷಿನ್ ಡ್ರಾಯಿಂಗ್ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಲ್ಯಾಬ್, ಮೆಕಾಟ್ರಾನಿಕ್ಸ್ನವ್ರಿಗೆ ಉಪ್ಸ್ ಯೂಸಿಂಗ್ C++, ಮೈನಿಂಗ್ ಇಂಜಿನಿಯರಿಂಗ್, ಟೆಕ್ಸ್ಟೈಲ್ ಇಂಜಿನಿಯರಿಂಗ್, ಇಂಡಸ್ಟ್ರಿಯಲ್ ಆ್ಯಂಡ್ ಪ್ರಾಡಕ್ಟ್, ಏರೋನಾಟಿಕಲ್ ಎಲ್ಲ ಕೋರ್ಸ್ನವ್ರಿಗೂ ಇದೆ. ಇಲ್ಲಿ ಲ್ಯಾಟೆಕ್ಸು, ಡ್ರೂಪಲ್ಲು, ಪೈಥಾನ್ ಬಗ್ಗೆ ಒಂಚೂರು ಕೊಟ್ಟಿದ್ದಾರೆ ಇನ್ಫಾರ್ಮೇಷನ್ನು, ಓದ್ಕೊಬೋದು ನೀವು ಅದನ್ನು. ಆಡಿಯೋ ವಿಡಿಯೋ ಟ್ಯುಟೋರಿಯಲ್ಸ್, ಟೈಮರ್ ಸ್ಕ್ರಿಪ್ಟ್ ಆಸ್ ನೋಟ್ಸ್ ಅವೈಲೇಬಲ್ ಇನ್ 16 Indian languages, ಕೋರ್ಸ್ ಫೈಲ್ಸ್ ಫಾರ್ ಪ್ರಾಕ್ಟೀಸ್, ಡಿಸ್ಕಷನ್ ಫೋರಮ್, ಅಸೈನ್ಮೆಂಟ್ಸ್, ಸರ್ಟಿಫಿಕೇಟ್ ಕೂಡ ಇರುತ್ತೆ. ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು, ಜಾಯಿನ್ ಆದರೆ ಒಳ್ಳೆಯದು, ನಿಮಗೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಈಗ ಥರ್ಡ್ ಸೆಮ್ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರು. ಅದನ್ನು ನಾನು ಟ್ರಸ್ಟ್ ಮಾಡಿರೋಂಥ ವೆಬ್ಸೈಟ್ಸ್ನಲ್ಲಿ ಹುಡುಕಿ ನೋಡಿದ್ದೀನಿ. ಅದರಲ್ಲಿ ಒಂದು ವೆಬ್ಸೈಟ್ ಬಂದು 22 March ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ ಕೊಟ್ಟಿದ್ದರು. ಇನ್ನೊಂದು ಮೋಸ್ಟ್ ಟ್ರಸ್ಟೆಡ್ ವೆಬ್ಸೈಟ್ನವರು 20th March ಅವಾಗ ಬರುತ್ತೆ, ಇಲ್ಲ ಅದಕ್ಕಿಂತ ಮುಂಚೆ ಬರ್ಬೋದು ಅಂತ ಹೇಳಿದರು. ಸೊ ಇಷ್ಟು ಇವತ್ತಿನ ವಿ ಟಿ ಅಪ್ಡೇಟ್ ಆಗಿತ್ತು. ಫಾರ್ ಮೋರ್ ಅಪ್ಡೇಟ್ಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.